ಶಿವಣ್ಣ ನಮಗೆ ಸಗತ್ಯವ ಇವತ್ತು ನಿಲ್ಸಿದ್ದೀವಿ. ಹಾಂ ಬಾ ಬಾ ಇಲ್ಲಿ ಸ್ವಲ್ಪ ಹಂಗೆ ಜಾಗ ಬಿಡಿ, ರಾಗಿ ಹಾಕೋದು ನೋಡ್ತೀನಿ. ಹಾಂ ಬಾ ಬಾ ಹಾಂ ಯಾವ ಕರೆಕ್ಟಾಗಿ ಐತಲ್ಲ? ಹಾಂ ಚಾವ ಕಟ್ಟಲ್ಲ. ಯಾವ ಊರಿದು? ಆನೆ ಹೊಸಳ್ಳಿ. ಆನೆ ಹೊಸಳ್ಳಿನಾ? ಮರವಾಡಿ ತಾಲೂಕು ಹೋಬ್ಳಿನಾ? ಇದು ಕನಕ ತಾಲೂಕು. ಮರವಾಡಿ ಹೋಬ್ಳಿ. ಹಾಂ ಹಾಂ. ಈ ಇಬ್ಬಂದಿ ಎತ್ತುಗಳ ಇವು? ಹಾಂ. ಎಷ್ಟು ಬಿದ್ದಾವೆ ಯಜಮಾನ್ರಿ ಇವು? 58. ಬಾ ಬಾ ಬಾ. ಎಷ್ಟು ವರ್ಷದಿಂದ ನಿಮ್ಮ ಮನೆಗವೆ? ಒಂದು 3 ವರ್ಷದಿಂದಾನೆ. ಹಾಂ ಹಾಂ. ಈ ಕೊಟ್ಟೆ 70-75 ಹೋಯ್ತವೆ. ಓಹೋ. ಇದು ಕೂಲಿಗೆ ಬಂದಿರೋದ ಸ್ವಂತ ಕೆಲಸನಾ? ಸ್ವಂತ ಕೆಲಸ. ಓ ನಿಧಾನ ಕಾಲಿಗೆ ಇದಾಗುತ್ತೆ. ಅದು ಕಾಲು ತಗುಲ್ತೈತೆ. ಹಾಂ ಬಾ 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 ಏ ಬಾ ಬಾ ಬಾ.